ನಮಸ್ಕಾರ, ನಾನು ಆರ್ಜೆ ರಶ್ಮಿ. ಸೂಪರ್ ಹಿಟ್ಸ್ 93.5 ರೆಡ್ ಎಫ್ಎಂ ಕನ್ನಡ ನೋಡ್ತಾ ಇರುವಂತ ನಮ್ಮ ಎಲ್ಲಾ ಲವ್ಲಿ ವ್ಯೂವರ್ಸ್ಗೂ ಕೂಡ ಮತ್ತೊಮ್ಮೆ ನಮಸ್ಕಾರ ಅಂತ ಹೇಳ್ತಾ ಇವತ್ತಿನ ರೆಡ್ ಟ್ಯಾಲೆಂಟ್ ಹಂಟ್ ಶೋ ನಲ್ಲಿ ನನ್ನ ಜೊತೆನಲ್ಲಿದ್ದಾರೆ ಕೊಡಗಿನ ಬೆಡಗಿ ಕುಸುಮ ಅವರು. ಸೊ ಇವರು ಇವಾಗ ನಾನು ಹಿಂಗಂದ್ರು ನಾನು ಓಡಕ್ ಶುರು ಮಾಡ್ಬಿಟ್ರೆ ಇವ್ರ ಊರಿಗೆ ಮಿನಿಮಮ್ ಅಂದ್ರೆ ಇವಾಗ ಎಷ್ಟೊತ್ತು ಟೈಮ್ ಇರ್ಬೋದು, ಒಂದ್ ಅವರಲ್ಲಿ ಹೋಗ್ಬಿಟ್ಟು ಬನ್ನಿ ಅಂದ್ರೆ ಬೇಕಾದ್ರೆ ಹೋಗ್ಬಿಟ್ಟು ಬರ್ತಾರೆ. ಅಷ್ಟು ಫಾಸ್ಟೆಸ್ಟ್ ರನ್ನರ್ ಅಂತಲೂ ಕೂಡ ಹೇಳ್ಬೋದು. ಸೊ ಕುಸುಮ ಅವರೇ, ವೆಲ್ಕಮ್ ಟು ರೆಡ್ ಎಫ್ಎಂ. ಥ್ಯಾಂಕ್ ಯು. ಓಕೆ, ಸೊ ನಮ್ಮ ಕೊಡಗಿನ ಬೆಡಗಿ ಗೋಲ್ಡ್ ಮೆಡಲಿಸ್ಟ್ ಕೂಡ ಹೌದು. ಇವರ ರೆಕಾರ್ಡ್ಸ್ ಸಿಕ್ಕಾಪಟ್ಟೆ ಇದೆ. ಸೊ ಸಾಕಷ್ಟು ಸ್ಟೇಟ್ಸ್ ಅಲ್ಲೂ ಹೋಗಿ ಇವರು ಒಂದು ರೆಕಾರ್ಡ್ ಬ್ಯಾಗ್ಸ್ ಕೂಡ ತಗೊಂಡು ಬಂದಿದ್ದಾರೆ. ಇವತ್ತು ಇಡೀ ಡೀಟೇಲ್ಸ್ ನ ನಮ್ಮ ಕುಸುಮ ಕೊಡಗಿನ ಬೆಡಗಿ ಹತ್ರ ಕೇಳಿಣ. ಎಸ್ ಕುಸುಮ ಅವರೇ, ಯಾಕೆ ನಿಮ್ಗೆ ಓಡೋದು ಅಂದ್ರೆ ಅಷ್ಟೊಂದು ಇಷ್ಟ? ಆಕ್ಚುಲಿ ನಾನು ಬ್ಯಾಕ್ ಗ್ರೌಂಡ್ ಬಂದೆ ನಂದು ಸ್ಪೋರ್ಟ್ಸ್ ಓಕೆ, ಸಣ್ಣದ್ರಿಂದಾನೇ ಸ್ಪೋರ್ಟ್ಸ್ ಮಾಡ್ತಾ ಇದೆ. ಆಮೇಲೆ ಏನೋ ಒಂದು ಪ್ರಾಬ್ಲಮ್ ಇಂದ ಕಟೌನ್ ಆಯ್ತು. ಅಲ್ಲಿಂದ ಆಫ್ಟರ್ ಮ್ಯಾರೇಜ್ ಹಸ್ಬೆಂಡ್ ಸಪೋರ್ಟ್ ಇಂದ, ಅವ್ರ ಬ್ರದರ್ ಸಪೋರ್ಟ್ ಇಂದ ಪುನಃ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಮಾಸ್ಟರ್ಸ್ ಅಥ್ಲೆಟಿಕ್ಸ್ ಅಂತ ಹೇಳಿ ಅಸೋಸಿಯೇಷನ್ಸ್ ಇದೆ. ಈಗ ಸುಮಾರು ಅಸೋಸಿಯೇಷನ್ಸ್ ಇದೆ. ಮೇನ್ ಆಗಿ ಈಗ ನಾನ್ ಪಾರ್ಟಿಸಿಪೇಟ್ ಮಾಡಿದಂತಹ ಅಸೋಸಿಯೇಷನ್ ಬಂದು 42 ವರ್ಷ ಆಗಿದೆ. ಸೊ ದಿಸ್ ಇಸ್ ಮೈ ಸೆಕೆಂಡ್ ಇವೆಂಟ್ ಆನ್ ದಿಸ್ ಮಾಸ್ಟರ್ಸ್ ಮಾಫಿ ಅಂತ ಹೇಳಿ. ಅದ್ ಬಿಟ್ಟರೆ ನಮ್ಗೆ ಎಂ ಜಿ ಅಂತ ಅಸೋಸಿಯೇಷನ್ ಇದೆ, ಅದರಲ್ಲೂ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಅದರಲ್ಲೇ ನಾನು ನ್ಯಾಷನಲ್ಸ್ ಅಲ್ಲಿ 800 meters ರೆಕಾರ್ಡ್ ಇದೆ. ಲವ್ಲಿ, ಓಕೆ, ಸೂಪರ್. ಈಗ ಏನ್ ಗೊತ್ತಾ ನನ್ಗೆ, ಇವ್ರನ್ನ ನೋಡ್ತಾ ಇದ್ರೆ ಅವಾಗ್ಲಿಂದ ನಾನು ನೋಡ್ತಿದ್ದೀನಿ ಇವ್ರನ್ನ ಓಡಿ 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 ಫುಲ್ ಸ್ಲಿಮ್ ಆಗೋಗ್ಬಿಟ್ಟಿದ್ದಾರೆ. ಈಗ ಸ್ಕೂಲ್ ಡೇಸ್ ಅಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರ ರನ್ನಿಂಗ್ ಪ್ರೈಸ್ದೆಲ್ಲ? ಹೌದು, ನಾನು ಆಗ್ಲೂ ಸಹ ನ್ಯಾಷನಲ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ ಸ್ಕೂಲ್ ಡೇಸ್ ಅಲ್ಲಿ. ನ್ಯಾಷನಲ್ ಮೆಡಲಿಸ್ಟ್ ನಾನು. ಆಕ್ಚುಲಿ ಗುಡ್ ಒನ್, ಗುಡ್ ಒನ್. 95-96 ಅಲ್ಲೆಲ್ಲ ನ್ಯಾಷನಲ್ ಮೆಡಲ್ ಮಾಡಿದ್ದೀನಿ. ಚಿನ್ನದ ಹುಡುಗಿ ನೋಡಿ ಇವ್ರಿಗೆ. ನಾವೆಲ್ಲ ಚಿನ್ನ ಖರೀದಿ ಮಾಡ್ಬೇಕು ಅಂತಂದ್ರೆ ಎಷ್ಟೋ ತಿಂಗಳಿಂದ ದುಡ್ಡೆಲ್ಲ ಕೂಡಿಟ್ಟಿರ್ತೀವಿ, ಆದ್ರೆ ಇವರು ಸಾಧ್ಯ ಮಾಡೋ ಮುಖಾಂತರ ಬೇಜಾನ್ ಚಿನ್ನಗಳನ್ನ ತಗೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಇವಾಗ ಇಷ್ಟು ಸಿಂಪಲ್ ಆಗು ಕೂಡ ಇದ್ದಾರೆ. ಮೇಡಮ್, ಟೋಟಲ್ ಎಷ್ಟು ಗೋಲ್ಡ್ ಮೆಡಲ್ಸ್ ಗಳಿದೆ ನಿಮ್ಮ ಹತ್ರ? ಸುಮಾರಿದೆ. ನಾನು ಬಂದು ಜೆ ಜೆ ಶೋಭಾ ಒಲಿಂಪಿಯನ್, ಆಕ್ಚುಲಿ ಟ್ವೈಸ್ ಒಲಿಂಪಿಯನ್, ಅವಳ ಜೊತೆ ನಾನು ಫಸ್ಟ್ ಇಂಡಿಯನ್ ಕ್ಯಾಂಪ್ ಅಟೆಂಡ್ ಮಾಡಿದ್ದೆ ಜಮ್ಶೆಡ್ಪುರ ಅಲ್ಲಿ. ಗ್ರೇಟ್. 1995 ಅಂತ ಒಂದು ಜರ್ನಿ ಯಾಕೆ ಕಟ್ ಆಯ್ತು? ಕಟ್ ಆಗಿದ್ದು ಅಂತ ಹೇಳಿದ್ರೆ, ಒಂದು ನಾನು ಸ್ಪೋರ್ಟ್ಸ್ ಹಾಸ್ಟೆಲ್ ಅಲ್ಲಿ ಇದ್ದೆ. ಅಲ್ಲಿಂದ ಇನ್ನೊಂದ್ ಸಣ್ಣ ರೀಸನ್ ಗಾಗಿ ಬ್ರೇಕ್ ಡೌನ್ ಆಯ್ತು. ಐ ಕೇಮ್ ಬ್ಯಾಕ್ ಹೋಮ್, ಮತ್ ಪುನಃ ನಾನು ಡಿಗ್ರಿ ಟೈಮಿಂಗ್ ನಾ ಪಿಕಪ್ ಮಾಡ್ಕೊಂಡೆ ಪುನಃ. ಗ್ವಾಲಿಯರ್ ಅಲ್ಲಿ ನಾನು ಸ್ಟಡಿ ಮಾಡಿದೆ LNIP ಅಂತ ಹೇಳಿ, ಅದು ಸಹ ಫಿಸಿಕಲ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್. ಅಲ್ಲಿಂದ ನಾನು 3 ಯೂನಿವರ್ಸಿಟಿ ಮಾಡಿದೆ. ಅದನ್ನ ಸ್ವಲ್ಪ ಜಾಬ್ ಸಿಕ್ಕಿದ್ಮೇಲೆ ಸಹ ಆಸ್ ಅ ಫಿಸಿಕಲ್ ಎಜುಕೇಶನ್ ಟೀಚರ್ ಐ ವರ್ಕ್ಡ್ ಫಾರ್ 15 ಇಯರ್ಸ್ ಫಿಟ್ನೆಸ್ ಮಾಡಿಕೊಂಡು ಈಗ ನನ್ನ ಅಟ್ ಪ್ರೆಸೆಂಟ್ ಫಿಟ್ನೆಸ್ ಟ್ರೈನರ್ ಆಗಿ ವರ್ಕ್ ಮಾಡ್ತಾ. ಗ್ರೇಟ್, ಗ್ರೇಟ್. ಫೋನ್ ನಂಬರ್ ನಾನು ಮೆನ್ಷನ್ ಮಾಡ್ಕೊಂತೀನಿ, ಪ್ಲೀಸ್. ಫೋನ್ ನಂಬರ್ ನಾನು ಪರ್ಸನಲಿ ಸೇವ್ ಮಾಡ್ಕೊಂತೆ, ಫಿಟ್ನೆಸ್ ಟ್ರೈನರ್ ಅಂತೆ. ಬಟ್ ಒನ್ ಥಿಂಗ್ ನಾನು ಹೇಳಲೇಬೇಕು, ಯು ಆರ್ ದ ಫಸ್ಟ್ ಕ್ಯಾಂಡಿಡೇಟ್ ಈ ಒಂದು ಹಾಟ್ ಸೀಟ್ ಅಲ್ಲಿ ಕುತ್ಕೊಂಡು ಸೊ ಗೋಲ್ಡ್ ಮೆಡಲ್ ನ ಸುಮಾರು ಗೆದ್ದಿದ್ದೀನಿ ಅಂತ ಹೇಳಿದಂತಹ ಪ್ರತಿಭೆ ನೀವು. ಸೊ ತುಂಬಾ ಜನ ನೋಡಿದ್ದೀನಿ ನಾನು ಅಲ್ಲಿ ಗೋಲ್ಡ್ ಮೆಡಲ್ ಮಾಡಿದ್ದೀನಿ, ಇಲ್ಲಿ ಒಂದು 3-4 ಮಾಡಿದ್ದಾರೆ ಅಂತ ತುಂಬಾ ಪ್ರೌಡ್ ಆಗಿ ಹೇಳ್ತಿರ್ತಾರೆ. ಸೊ ಅದನ್ನ ಕೇಳಿದಾಗ್ಲೇ ನಾನು ಎಷ್ಟು ಖುಷಿ ಪಡ್ತದೆ, ಫಸ್ಟ್ ಕ್ಯಾಂಡಿಡೇಟ್ ಈ ವರ್ಡ್ ನ ಹೇಳಿದ್ರೆ ಸುಮಾರು ಗೋಲ್ಡ್ ಮೆಡಲ್ ನ ಗೆದ್ದಿದ್ದೀನಿ ಅಂತ ಹೇಳಿ ಪ್ರೌಡ್ ಆಫ್ ಯು ಮ್ಯಾಮ್. ಸೀರಿಯಸ್ಲಿ ವೆರಿ ನೈಸ್, ವೆರಿ ನೈಸ್. ಸಣ್ಣದ್ರಲ್ಲಿ ನನಗೆ ಏಮ್ ಇದ್ದಿದೆ ಇಂಡಿಯನ್ ಅಥ್ಲೆಟ್ ಆಗ್ಬೇಕು ಅಂತ ಹೇಳಿ, ಕಾರಣಾಂತರಗಳಿಂದ ಆಗ್ಲಿಲ್ಲ. ಸೊ ಅದನ್ನ ಈಗ ಟ್ರೈ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನನಗೆ ಒಂದು ಇಂಟರ್ನ್ಯಾಷನಲ್ 3 medals ಬಂದಿದೆ ಮಲೇಷ್ಯಾದಲ್ಲಿ 2019 ಅಲ್ಲಿ ಆದಂತ ಏಷ್ಯನ್ ಚಾಂಪಿಯನ್ಶಿಪ್ ಅಲ್ಲಿ. 2019 ಅಲ್ಲಿ ನಡೆದಿತ್ತು. ಒಂದು ಗೋಲ್ಡ್, ಒಂದ್ ಸಿಲ್ವರ್, ಒಂದ್ ಬ್ರಾನ್ಸ್. ಅಂದ್ರೆ ಎಲ್ಲಾರು ಹೆಂಗಿರುತ್ತೆ ಟೇಸ್ಟ್ ಅಂತ ಮಾಡ್ಬಿಟ್ಟಿದಾರಪ್ಪ ಇವರು. ಗೋಲ್ಡ್ ತಗೊಂಡಾಗ ಫೀಲ್ ಹೇಗಿರುತ್ತೆ, ಸಿಲ್ವರ್ ತಗೊಂಡಾಗ ಹೇಗಿರುತ್ತೆ, ಬ್ರಾನ್ಸ್ ತಗೊಂಡಾಗ ಗೋಲ್ಡ್ ಇಲ್ಲೇ ಬೇರೆ ಇತ್ತು. ಸೀರಿಯಸ್. ಬೆಸ್ಟ್ ಎಂಟರ್ಟೈನ್ಮೆಂಟ್ ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ ರೆಡ್ FM ಕನ್ನಡ.